ಕ್ಲಾಪ್ ಮಾಡಿ ಎಲ್ರು, ಪ್ಲೀಸ್. ಶೋರೂಮ್ ಅವ್ರು ಎಲ್ರು 580 ಹಾಕಿನ್ನ. ಬಿಲ್ ಕೊಡಿ ಮಾ, ಅದೇನು ಬೇಡ, ಅದು ಬಿಲ್ ಇದ್ಬೇಡ. ಸೊ ಹೇ ಗೈಸ್, ಟುಡೇ ಇಸ್ 25th ಆಫ್ ಸೆಪ್ಟೆಂಬರ್ ಆ್ಯಂಡ್ ಟುಡೇ ಇಸ್ ಡೆಲಿವರಿ ಡೇ. KTM and the adventure delivery of our dear Mahesh. Actually, he called me up about a week back saying, in fact, he was calling you almost from past couple of months. He was actually trying to bike. He wanted to buy Himalayan, and he also just took a test ride of other bikes like Interceptor and many other, but finally he could make up his mind and he could only zero in on the KTM 390. So last week he called me saying I want to take a test drive. I said okay. So last week when he took the test drive, and finally he zeroed in on his bike, and yeah, so today is that day. Finally we are here. I have reached the showroom, and I'm waiting for Mahesh to probably join us. There's this girl who's trying to, wow, what a tall girl. She's just riding the new KTM 390 Adventure. It should be fun. So I've reached beforehand now. We're supposed to be here by 11, but one of my friends is going to come at 11:30. So Mahesh has left already by 10:35, 10:40 he had left. He messaged me, I called him. So we'll start the little video once my friend comes. And sorry. So hey guys, host me Sandeep back again. So today, as I said, today is 25th of September, and that day has arrived. I was here last week to test ride the KTM Adventure 390, and today has come the day where he's going to finally pick up his new bike, 390 Adventure. Looks fantastic. He's all ready with his people around. So now we're going to go get inside and see how this video will go. It looks absolutely fantastic. Red drop, gorgeous, orange KTM 390. He's excited, I'm excited to cover this up. Such a big bike. So he's inside. Let's do it. Super, super, my sir.
beautiful, beautiful. So there's the moment, the gentleman behind me, Mahesh, he's already picked up the new bike delivery, awaited. He has been, like I said, he was looking for a bike almost from 2-3 months. Finally he zeroed in, like I said, the last week he came, he took a test ride, and finally he has picked up today within a week's time. And let's find out what his reactions are and his first thoughts on this beautiful looking bike. So Mahesh, first of all, congratulations. Thank you. 390 adventure ni mosa gaadi thagondidike. So yav riti nimge hege bantu idea ondu KTM adventure bike thagobeku anta? Actually nanu ondu adventure bike na thagobeku ankondidde. So ondu varshadinda nodta idde. Okay. Yav bike na choose madbeku antanda. Serious aagi ondu 4 tingalinda study madre. Madidre. ಒಂದು ನಾಲ್ಕೈದು ಬೈಕ್ನ ಚೂಸ್ ಮಾಡಿದ್ರೆ ಒಂದು ಅಡ್ವೆಂಚರ್ ಪರ್ಪಸಸ್ ಅಂತಂದ್ರೆ ಹೀರೋ ಎಕ್ಸ್ಪಲ್ಸ್ ಇದೆ ಅಲ್ಲ ಅದೊಂದು ರಾಯಲ್ ಎನ್ಫೀಲ್ಡ್ ಹಿಮಾಲಯ ಒಂದು ಆಮೇಲೆ ಇದು KTM 390 ಅಡ್ವೆಂಚರ್ ಒಂದು ಆಮೇಲೆ BMW GS310 ಸೊ ಬಟ್ ನೀವು ಯಾಕೆ KTM 390 ಮಾಡ್ ತಗೋಬೇಕು ಅಂತ ಹೇಗೆ ನಿಮಗೆ ಬಂದಿದೆ ನಾನು ಹೀರೋ ಎಕ್ಸ್ಪಲ್ಸ್ನ ಟೆಸ್ಟ್ ಡ್ರೈವ್ ಮಾಡಿದೆ ಅದರಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಅಲ್ಲಿ ಅನಿಸಲಿಲ್ಲ ಹೌದು ಹೌದು ಅದು ಟೂರ್ಸ್ ಗಾಡಿ ಆಗಿದ್ರೆ ಕಮ್ಮಿ ಇರುತ್ತೆ ಹೌದು ಪರ್ಫಾರ್ಮೆನ್ಸ್ ಅದಕ್ಕೋಸ್ಕರ ಅದನ್ನ ರಿಜೆಕ್ಟ್ ಮಾಡಿದೆ ಓಕೆ ಆಮೇಲೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ತಗೊಂಡೆ ಓಕೆ ಅದು ಟೆಸ್ಟ್ ಡ್ರೈವ್ ಮಾಡಿದಾಗ ಏನು ನೋ ಪ್ರಾಬ್ಲಮ್ ಎಲ್ಲ ಚೆನ್ನಾಗಿತ್ತು ಓಕೆ ಓಕೆ ಬಟ್ ಏನಂದ್ರೆ ಟೆಕ್ನಾಕ್ ಇದು ಎಲೆಕ್ಟ್ರಾನಿಕಲಿ ಅಡ್ವಾನ್ಸ್ಡ್ ಇಲ್ಲ ಅಡ್ವಾನ್ಸ್ ಇಲ್ಲ ಕರೆಕ್ಟ್ ಸೊ ಅದಕ್ಕೋಸ್ಕರ ಒಂದು ಅಡ್ವಾನ್ಸ್ಡು ಮತ್ತೆ ಅಟ್ರಾಕ್ಟಿವ್ ಬೈಕ್ ತಗೊಳ್ಳೋಣ ಅನ್ಕೊಂಡೆ ಇತ್ತಿತ್ತಲ್ಲಿ ಎಲ್ಲ ಜನ ತಗೊಂತ ಇದ್ದಾರೆ ರಾಯಲ್ ಎನ್ಫೀಲ್ಡ್ ಸ್ವಲ್ಪ ಅಟ್ರಾಕ್ಷನ್ ಕಮ್ಮಿ ಅನ್ಕೊಂಡು ಹೌದು ಆಮೇಲೆ 390 ಅಡ್ವೆಂಚರ್ ಮತ್ತು BMW ಫೈನಲ್ ಲಿಸ್ಟ್ ಅಲ್ಲಿ ಇತ್ತು ಬ್ಯೂಟಿಫುಲ್ ಬ್ಯೂಟಿಫುಲ್ ಹಾಂ BMW ನ ಯಾಕೆ ರಿಜೆಕ್ಟ್ ಮಾಡಿದೆ ಅಂತಂದ್ರೆ ಮೇಂಟೆನೆನ್ಸ್ ಜಾಸ್ತಿ ಕಾಸ್ಟ್ ಆಲ್ಮೋಸ್ಟ್ ಇದಕ್ಕಿಂತ 3 ಪಟ್ಟು ಜಾಸ್ತಿ ಆಗುತ್ತೆ ಮೇಂಟೆನೆನ್ಸ್ ಕಾಸ್ಟ್ ಸೊ ಅದಕ್ಕೋಸ್ಕರ 390 ಅಡ್ವೆಂಚರ್ ನ ಸೆಲೆಕ್ಟ್ ಮಾಡ್ಕೊಂಡು ತುಂಬಾ ಒಳ್ಳೇದು 150 ಸಿ ಸಿ ಇಂದ ದಿಢೀರಂತ 400 ಸಿ ಸಿ ಜಂಪ್ ಆಗಿದ್ದೀರಾ ಓಕೆ ಸೊ ಹೇಗೆ ಅನ್ಸುತ್ತೆ ನಿಮಗೆ ಅದು ಗಾಡಿ ನಿಮ್ಮ ಹತ್ರ ಮುಂಚೆ ಪಲ್ಸರ್ ಇರುತ್ತೆ 150 ಸಿ ಸಿ ಅದ್ರಲ್ಲಿ ನೀವು ಸುಮಾರು ಓಡಿಸಿದ್ದೀರಾ ದಿಢೀರಂತ ಮೇಲೆ ಹೋಗ್ಬಿಟ್ಟಿದ್ದೀರಿ ಇವಾಗ ಹೇಗೆ ಅನ್ಸುತ್ತೆ ನಿಮಗೆ ಖುಷಿ ಅನಿಸ್ತದೆ ಅನಿಸ್ತಾ ಇದೆ ಆಮೇಲೆ ಇದು ಅಡ್ವೆಂಚರ್ ಗಾಡಿ ತಗೊಂಡಿದ್ದೀರಾ ಸೊ ಅಡ್ವೆಂಚರ್ ಗಾಡಿ ತಗೊಂಡ್ಮೇಲೆ ಇನ್ನೊಂದು ಹಿಮಾಲಯನ್ ಇನ್ನೊಂದು ರಿಜೆಕ್ಷನ್ ಏನಂದ್ರೆ ಅದು ಟೂರಿಂಗ್ ಪರ್ಪಸಸ್ ಸ್ವಲ್ಪ ರೋಡ್ ಅಲ್ಲಿ ಸ್ವಲ್ಪ ಕಮ್ಮಿ ಹೌದು ಫುಲ್ಲಿ ಆಗಿ ಅವ್ರು ಆಫ್ ರೋಡ್ ಗೆ ಪರ್ಫೆಕ್ಟ್ ಆಗಿದೆ ಹೌದು ಬಟ್ ಇದು ಏನಂದ್ರೆ ಟೂರಿಂಗ್ ಪ್ಲಸ್ ಅಡ್ವೆಂಚರ್ ಎರಡು ನಿಮಗೆ ಆಗುತ್ತೆ ಇದು ಆಗೋಯ್ತು ಸೊ ನೀವು ಇವಾಗ ಅಡ್ವೆಂಚರ್ ಎಷ್ಟು ಮಟ್ಟಕ್ಕೆ ಇದೀರಲ್ಲ ಗೊತ್ತಿಲ್ಲ ಬಟ್ ಈಗ ನೀವು ಗಾಡಿ ತಗೊಂಡ್ಮೇಲೆ ನೀವು ತಮ್ಮನ್ನ ತಾವೇ ಅಡ್ವೆಂಚರ್ ಆಗಿ ತೊಡಸ್ಕೊಬೇಕಾಗ್ತದೆ ಅಂತ ಮಾಡ್ಬೇಕು ಒಂದಷ್ಟು ಟ್ರೈನಿಂಗ್ ಹೋಗ್ಬೇಕು ಅನ್ಕೊಂಡಿದ್ದೀನಿ ಎಲ್ಲಾದ್ರೂ ಇದ್ರೆ ಹೌದು ಹೌದು ಸಡನ್ ಆಗಿ ನಮ್ಗೆ ಇಲ್ಲಿ ಆಫ್ ರೋಡ್ ಅಲ್ಲಿ ಅಡ್ವೆಂಚರ್ ಮಾಡಕ್ ಆಗಲ್ಲ ಸ್ಟಾರ್ಟಿಂಗ್ ಅಲ್ಲಿ ಸೊ ಒಂದಿಷ್ಟು ಅದಕ್ಕೋಸ್ಕರ ಎಲ್ಲಾದ್ರೂ ಸಿಕ್ಕರೆ ಕ್ಲಾಸಸ್ KTM ದಲ್ಲಿ ಏನಂದ್ರೆ ದೊಡ್ಡ ಕಮ್ಯುನಿಟಿನೇ ಇದೆ ಸೊ ನೀವು KTM ಅಲ್ಲಿ ಆನ್ಲೈನ್ ದಲ್ಲಿ ಹೋಗ್ಬಿಟ್ಟು ಒಂದು ಗ್ರೂಪ್ ರಿಜಿಸ್ಟರ್ ಆದ್ರೆ ಅವ್ರು KTM ರೈಟ್ ಡೇ ಅಂತ ಮಾಡ್ತಿರ್ತಾರೆ ಪ್ಲಸ್ ತುಂಬಾ ಇವೆಂಟ್ಸ್ ಗಳು ಮಾಡ್ತಾರೆ KTM ಇಂಡಿಯಾದಲ್ಲಿ ನೀವು ಆನ್ಲೈನ್ ದಲ್ಲಿ ರಿಜಿಸ್ಟರ್ ಆದ್ರೆ ಒಳ್ಳೇದಂತ ಅನ್ಸುತ್ತೆ ನಮಗೆ ರೈಡ್ಸ್ ಆಮೇಲೆ ಈ ತರ ಇವೆಂಟ್ಸ್ ಎಲ್ಲ ಆಗುತ್ತೆ ಆಫ್ ರೋಡ್ ಇವೆಂಟ್ಸ್ ಎಲ್ಲ ಮಾಡ್ತಾರೆ ಸ್ವಲ್ಪ ನೀವು ಅದ್ರ ಬಗ್ಗೆ ರಿಜಿಸ್ಟರ್ ಆಗ್ಬೇಕಾಗುತ್ತೆ ಅಂತ ನಾನು ಹೇಳ್ತೇನೆ ಸೊ ಇದು ಇನ್ನೊಂದು ಪ್ರಶ್ನೆ ಎಷ್ಟು ನಿಮ್ಗೆ ಆಯ್ತು ಕಾಸ್ಟ್ ಈ ಗಾಡಿದು ಕಾಸ್ಟ್ ಅರೌಂಡ್ 4,02,000 rupees ಆಯ್ತು 4 lakh ಆನ್ ರೋಡ್ ಎಕ್ಸ್ ಮಾಡಿಸಿದ್ರೆ ಎಕ್ಸ್ ಶೋರೂಮ್ ಎಷ್ಟು ಗಾಡಿ ಇದೆ 3 lakh ಶೋರೂಮ್ 3,98,400 ಅಂತ ಸಮಥಿಂಗ್ ಇದೆ ಓಕೆ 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 ಸೊ 4 lakh ಅಂತ ಅನ್ಕೊಳ್ಳೋಣ ಹಾಂ 390 ಗಾಡಿ ಓಕೆ ಸೊ ಬೈಕ್ ಹೇಗೆ ಅನಿಸ್ತು ನೀವು ಈಗಾಗಲೇ ಸುದೀರ್ಘವಾಗಿ ನೀವು ಇದರ ಒಂದು ಫುಲ್ ಮೊನ್ನೆ ಟೆಸ್ಟ್ ರೈಡ್ ಮಾಡಿದ್ದೀರಾ ಹೇಗೆ ಅನಿಸ್ತು ನಿಮ್ಗೆ ಗಾಡಿ ಹೋಗುವಾಗ ಹೋಗುವಾಗೆಲ್ಲ ಚೆನ್ನಾಗಿದೆ ಹಂಸಿಗೆಲ್ಲ ಹೋದಾಗ ಗಾಡಿ ಹಂಸಲ್ಲಿ ಜಿಗಿದ್ರು ಕೂಡ ವಾಪಸ್ ಸ್ಟಡಿ ಆಗಿ ಬಂದು ಬಂದ್ಬಿಡ್ತದೆ ಬಟ್ ಅದೇ ಹಿಮಾಲಯ ನಿಂತ್ಕೊಳ್ಳಲ್ಲ
ಸ್ವಲ್ಪ ಮುಂದಲು ಹ್ಯಾಂಡಲ್ ಸ್ವಲ್ಪ ಶೇಕ್ ಆಗೋದು ಅಂದ್ರೆ ಅಷ್ಟು ಆ ಮಟ್ಟಿಗೆ ಸಸ್ಪೆನ್ಷನ್ ಅಷ್ಟು ಮಟ್ಟಿಗೆ ಚೆನ್ನಾಗಿದೆ ಅಂತ ನೀವು ಹೇಳ್ತಾ ಚೆನ್ನಾಗಿದೆ ಓಕೆ ಓಕೆ ಬಟ್ ನಾವು ಓಡಿಸೋದ್ರಲ್ಲಿ ಪರ್ಫೆಕ್ಟ್ ಆಗಿದೆ ಪರ್ಫೆಕ್ಟ್ ಆಗಿದೆ ಪವರ್ ಹೇಗೆ ಅನಿಸುತ್ತೆ ನಿಮಗೆ ಪವರ್ ಚೆನ್ನಾಗಿದೆ ಚೆನ್ನಾಗಿದೆ ಅದರಲ್ಲಿ ಪವರ್ ಎಷ್ಟು 24 BHP ಏನಿದೆ ಅದು ಹಿಮಾಲಯನ ಹೌದು ಬಟ್ ಇದು 43 BHP ಇದೆ ಹೌದು ಬಟ್ ಡಬಲ್ ಆಲ್ಮೋಸ್ಟ್ ಡಬಲ್ ಆಯಿತು ಡಬಲ್ ಇದೆ ಹೌದು ಚೆನ್ನಾಗಿದೆ ಹೌದು ತುಂಬಾ ಬಟ್ ಇದರಲ್ಲಿ ಸ್ವಲ್ಪ ಇನಿಷಿಯಲ್ ಟಾರ್ಕ್ ಸ್ವಲ್ಪ ಕಮ್ಮಿ ಇದೆ ಅದೊಂದು ಸ್ವಲ್ಪ ರೆಕ್ಟಿಫೈ ಆಮೇಲೆ ಟೆಕ್ನಾಲಜಿ ತುಂಬಾ ಟೆಕ್ನಾಲಜಿ ಕೊಟ್ಟಿದ್ದಾರೆ ಇದರಲ್ಲಿ ಈಗಾಗಲೇ ಸೊ ಕ್ವಿಕ್ ಶಿಫ್ಟರ್ ಆಮೇಲೆ ಟ್ರ್ಯಾಕ್ಷನ್ ಕಂಟ್ರೋಲ್ ಎಲ್ಲ ಇದೆ ಬಿಲೋ 10 lakh ಅಲ್ಲಿ ಕಾರ್ನಿಂಗ್ ABS ಕೊಟ್ಟಿರೋದು ಇದೆ ಬೈಕ್ ಯೆಸ್ ಅದೇ ಒಂದು ಅಡ್ವಾಂಟೇಜ್ ಚೂಸ್ ಮಾಡಿದಾಗ ವಿಚ್ ಮೀನ್ಸ್ ಸಪೋಸಿಟ್ಲಿ ಕಾರ್ನರಿಂಗ್ ನನ್ ಆಫ್ ದಿ ಬೈಕ್ಸ್ ಆಸ್ ಆಫ್ ನೌ ಹ್ಯಾವ್ ದಿಸ್ ಫೀಚರ್ ಟ್ರ್ಯಾಕ್ಷನ್ ಕಂಟ್ರೋಲ್ ಸೊ ಇಟ್ ಹ್ಯಾಸ್ ದಟ್ ಫೀಚರ್ ಕ್ವಿಕ್ ಶಿಫ್ಟರ್ ಟ್ರ್ಯಾಕ್ಷನ್ ಕಂಟ್ರೋಲ್ ಸೊ ಹೋಲ್ ಆಫ್ ಟೆಕ್ನಾಲಜಿ ಪ್ಯಾಕ್ ಬೈಕ್ ದಿಸ್ ಇಸ್ ಸೊ ಹಾಗಾಗಿ ವೆರಿ ಗುಡ್ ಚಾಯ್ಸ್ ಅಂತ ಅನಿಸ್ತದೆ ಸೊ ಅಷ್ಟೇ ಇನ್ನೇನಿಲ್ಲ ಸೊ ಇನ್ಮೇಲೆ ನೀವು ಅಡ್ವೆಂಚರ್ ರಿಯಲ್ ಅಡ್ವೆಂಚರ್ ಶುರು ಆಗುತ್ತೆ ಸೊ ನಾವು ಈ ಸಂಡೇ ರೈಡಿಗೆ ಹೋಗ್ತಾ ಇದ್ದೀವಿ ಸೊ ನೀವು ಆ ರೈಡಿಗೆ ಬಂದರೆ ಒಳ್ಳೆ ಅಡ್ವೆಂಚರ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ ಸೊ ದಟ್ಸ್ ಇಟ್ ಕಂಗ್ರ್ಯಾಚುಲೇಷನ್ ಒನ್ಸ್ ಅಗೇನ್ ಮಹೇಶ್ ಅವರೇ ನಿಮಗೆ